ನಮಸ್ತೆ TRP ಇಂಡಿಯನ್ ಕಿಚನ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಮೆಣಸು, ಜೀರಿಗೆ ಹಾಗೆ ಬೆಳ್ಳುಳ್ಳಿನ ಉಪಯೋಗಿಸ್ಕೊಂಡು ರುಚಿಯಾದ ರಸನ ಯಾವ ರೀತಿ ಮಾಡ್ಕೊಳ್ಬೋದು ಅಂತ ಹೇಳಿಬಿಟ್ಟು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ನನಗೂ ಕೋಲ್ಡ್ ಆಗೋಗಿದೆ. ಸೊ ಕೋಲ್ಡ್ ಆಗಿದ್ದಾಗ ಈ ರೀತಿ ಖಾರ ರಸ ಮಾಡಿಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಗಂಟ್ಲಿಗೂ ಒಂದು ಸ್ವಲ್ಪ ರಿಲೀಫ್ ಸಿಗುತ್ತೆ. ಹಾಗೆ ಇವಾಗ ನಮ್ಮ ಬೆಂಗಳೂರಿನಲ್ಲಿರೋ ಕ್ಲೈಮೇಟ್ಗೆ ಎಲ್ಲರಿಗೂ ಕೋಲ್ಡು, ಜ್ವರ ಬಂದಿದೆ. ಸೊ ರುಚಿಯಾಗಿ ಬಾಯಿಗೆ ರುಚಿ ಕೊಡೋ ಅಂಥ ರಸನ ನಾನು ನಿಮಗೆ ಯಾವ ರೀತಿ ಮಾಡ್ಕೊಬೋದು ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ಇದಕ್ಕೆ ಏನೇನು ಬೇಕು, ಯಾವ ರೀತಿ ಮಾಡೋದಂತ ಹೇಳಿ ನೋಡೋಣ. ನಾನು 4 ಟೊಮೆಟೊನ ಎತ್ತಿಟ್ಕೊಂಡಿದ್ದೀನಿ ನೋಡಿ. ಆದಷ್ಟು ಫಾರಮ್ ಟೊಮೆಟೊನ ಯೂಸ್ ಮಾಡ್ಕೊಳ್ಳಿ. ಹಾಗೆ ಖಾರಕ್ಕೆ ಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ, ಹಾಗೆ ಒಂದು ಸ್ವಲ್ಪ ಹುಣಸೆ ಹಣ್ಣು, 3 ಬೆಳ್ಳುಳ್ಳಿ. ಈಗ ಮೊದಲಿಗೆ ಒಂದು ಮಿಕ್ಸಿ ಜಾರ್ನಲ್ಲಿ ಒಂದು 3 ಸ್ಪೂನ್ ಆಗೋವಷ್ಟು ಜೀರಿಗೆನ ಹಾಕ್ಕೊತಿದ್ದೀನಿ. 3 ಸ್ಪೂನು ಜೀರಿಗೆ. ಫ್ರೆಶ್ಶಾಗಿ ಈ ರೀತಿ ನೀವು ಜೀರಿಗೆನ ಪುಡಿ ಮಾಡಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು 2 ಸ್ಪೂನ್ ಆಗುವಷ್ಟು ಮೆಣಸಲ್ಲಿ ಇದೊಂದು ಸ್ವಲ್ಪ ಜೀರಿಗೆನೂ ಮಿಕ್ಸ್ ಆಗಿದೆ. ಹಾಗೆ 3 ಸ್ಪೂನು ಜೀರಿಗೆ ಹಾಕ್ಕೊಂಡಿದ್ದೀನಿ, 2 ಸ್ಪೂನು ಮೆಣಸನ್ನ ಹಾಕ್ಕೊಂಡಿದ್ದೀನಿ. ಹಾಕಿ ಇದನ್ನು ಪುಡಿ ಮಾಡಿ ಎತ್ತಿಟ್ಕೊಂಬಿಡೋಣ. ಈ ರೀತಿ ನಾನು ಪುಡಿ ಮಾಡಿ ಎತ್ತಿಟ್ಕೊತಿದ್ದೀನಿ ನೋಡಿ. ನನ್ನ ವಾಯ್ಸು ಒಂದು ಸ್ವಲ್ಪ ಹೋಗಿದೆ. ಹಾಗೆ ಈಗ ಒಂದು ಬಟ್ಲಲ್ಲಿ ಹಾಕ್ಕೊತಿದ್ದೀನಿ ಪುಡಿ ಮಾಡಿರೋ ಜೀರಿಗೆ ಮೆಣಸು ಪುಡಿನ ಹಾಕ್ಕೊತಿದ್ದೀನಿ. ಹಾಗೆ ಇದೇ ಜಾರಲ್ಲಿ ನಾವು ಎತ್ತಿಟ್ಕೊಂಡಿದ್ದು ಬೆಳ್ಳುಳ್ಳಿ ನಾನು ಹಾಕಿ ರುಬ್ಕೊಂಬಿಡೋಣ. ನಾನು 3 ಬೆಳ್ಳುಳ್ಳಿ ಎತ್ತಿಟ್ಕೊಂಡಿದ್ನಲ್ಲ, ಸಿಪ್ಪೆ ನಾನು ಏನು ತೆಗಿತಿಲ್ಲ. ಬೆಳ್ಳುಳ್ಳಿದು ಸಿಪ್ಪೆ ತೆಗಿದಿರ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಾನು ಆಲ್ರೆಡಿ ನಮ್ಮ ಚಾನಲಲ್ಲಿ ನಾನು ಒಂದು ರೆಸಿಪಿ ಹಾಕಿದ್ದೀನಿ. ಅದು ಬಂದು ಬೆಳ್ಳುಳ್ಳಿನ ಕುಟ್ಟಿ ಮಾಡೋ ರೆಸಿಪಿ, ಕುಟ್ಟಿ ಹಾಕ್ಕೊಳ್ಬೋದು. ಆದರೆ ಇವತ್ತು ನಾನು ಈ ಬೆಳ್ಳುಳ್ಳಿನ ಎಲ್ಲ ರುಬ್ಬಿ ಹಾಕ್ಕೊತಿದ್ದೀನಿ. ರಸ ಟೇಸ್ಟು ಸಕ್ಕತ್ತಾಗಿತ್ತು. ಸೊ ನೀವು ಟ್ರೈ ಮಾಡಿ. ನಾವು ಎತ್ತಿಟ್ಕೊಂಡಿದ್ದು ಬೆಳ್ಳುಳ್ಳಿನೆಲ್ಲ ತೊಳೆದು ಹಾಗೆ ಈ ಜಾರ್ನಲ್ಲಿ ಹಾಕ್ಕೊತಿದ್ದೀನಿ ನೋಡಿ. ಹಾಕ್ಕೊಂಡು ಜಸ್ಟ್ ಒಂದು ಮಿಕ್ಸಿ ಜಾರ್ನ ಏನು ಮಾಡಿ ಮಿಕ್ಸಿ ಹಾಕಿ ಆನ್ ಆಫ್ ಮಾಡ್ಕೊಳ್ಳಿ, ಸಾಕು. ತುಂಬ ರುಬ್ಬಕ್ಕೆ ಹೋಗಬೇಡಿ. ತುಂಬ ರುಬ್ಬಿದ್ರೆ ಪೇಸ್ಟ್ ಆಗೋಗುತ್ತೆ. ಹಾಗಾಗಿ ಈ ರೀತಿ ರುಬ್ಬಿ ಎತ್ತಿಟ್ಕೊಂಬಿಡಿ. ಇದನ್ನು ಜಜ್ಜಿನೂ ಹಾಕ್ಬೋದು, ಆದರೆ ಜಜ್ಜಿ ಹಾಕಿದ್ರೆ ನಿಮಗೆ ಬೇರೆ ಟೇಸ್ಟ್ ಬರುತ್ತೆ. ಈ ರೀತಿ ರುಬ್ಬಿ ಹಾಕುವಾಗ ಅದರದ್ದು ಪರಿಮಳ ಪೂರ್ತಿ ರಸದಲ್ಲಿ ಹೀರ್ಕೊಂಡು ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು ನೋಡಿ. ಈಗ ನಾನು ಈ ರೀತಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇದನ್ನು ನಾನು ಒಂದು ಬಟ್ಲಲ್ಲಿ ಈಗ ಹಾಕ್ಕೊತಿದ್ದೀನಿ. ಇದೇನಿಲ್ಲ ಅಂದರೂ ನಿಮ್ಗೆ 15 ನಿಮಿಷದೊಳಗಡೆ ನೀವು ಈ ರಸನ ರೆಡಿ ಮಾಡ್ಕೊಂಬಿಡ್ಬೋದು. ಹಾಗೆ ನಾನು ಒಂದು ಬಟ್ಲಲ್ಲಿ ಹಾಕಿ ಎತ್ತಿಟ್ಕೊಂಡಿದ್ದೀನಿ ನೋಡಿ. ನಾನು ಇದೊಂದು 5 ಜನಕ್ಕೆ ಆಗೋವಷ್ಟು ರಸನ ಮಾಡಿದ್ದೆ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನೋಡಿಕೊಂಡು ಮಾಡ್ಕೊಬೋದು. ಹಾಗೆ ನಾನು ಎತ್ತಿಟ್ಕೊಂಡಿದ್ದು ಟೊಮೆಟೊನು ಹಾಕಿ ರುಬ್ಕೊತಿದ್ದೀನಿ ನೋಡಿ. ಈ ರೀತಿ ಅದೇ ಜಾರ್ನಲ್ಲಿ ಮೊದಲಿಗೆ ನೀವೇನು ಮಾಡಿ, ಬೆಳ್ಳುಳ್ಳಿ ಫಸ್ಟ್ ನೀವು ಜೀರಿಗೆ ಮೆಣಸನ್ನ ರುಬ್ಬಿ ಎತ್ಕೊಂಡು ಅದೇ ಜಾರ್ನಲ್ಲಿ ಬೆಳ್ಳುಳ್ಳಿ, ಆಮೇಲೆ ಟೊಮೆಟೊನ ಲಾಸ್ಟಲ್ಲಿ ರುಬ್ಕೊಳ್ಳಿ. ಓಕೆ, ಸೊ ಇದನ್ನು ನಾನು ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ ಈಗ. ಹಾಗೆ ಈಗ ಇಷ್ಟು ಹುಣಸೆಹಣ್ಣು ಎತ್ತಿಟ್ಕೊಂಡಿದ್ದೀನಿ ನೋಡಿ. ಒಂದು ಚಿಕ್ಕ ಬಾಲ್ ಇರುತ್ತಲ್ಲ, ಅಷ್ಟು ಬಾಲ್ ಗಾತ್ರದ ಹುಣಸೆಹಣ್ಣ ನೆನೆ ಹಾಕಿ ಎತ್ತಿಟ್ಕೊತಿದ್ದೀನಿ. ಹಾಗೆ ಈಗ ನಾನು ಒಂದು ಪಾತ್ರೆಯಲ್ಲಿ ಎಷ್ಟು ಬೇಕೋ ಎಣ್ಣೆ ನೀವು ಅಷ್ಟು ಹಾಕ್ಕೊಳ್ಳಿ. ನಾನೊಂದು 4 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸೊ ಎಣ್ಣೆ ಏನು ರಸಕ್ಕೆ ತುಂಬ ಬೇಕಾಗೋದಿಲ್ಲ, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಾಡ್ಕೊಬೋದು. ಹಾಗೆ ಈಗ ಒಂದು ಸ್ವಲ್ಪ ಸಾಸಿವೆನ ಹಾಕ್ಕೊತಿದ್ದೀನಿ. ಎಣ್ಣೆ ಒಂದು ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಸಾಸಿವೆನ ಹಾಕ್ಕೊಂಬಿಡೋಣ. ಹಾಗೆ ಗಂಟ್ಲಿಗೆ ತುಂಬ ಚೆನ್ನಾಗಿರುತ್ತೆ, ರಿಲೀಫ್ ಕೊಡುತ್ತೆ. ಕೋಲ್ಡೆಲ್ಲ ಆಗಿದ್ದಾಗ ಈ ರೀತಿ ಬಿಸಿ ಬಿಸಿ ರಸ ಕುಡಿಯೋದಾಗಲಿ ಅಥವಾ ಅನ್ನದಲ್ಲಿ ನಾವು ಕಲಿಸ್ಕೊಂಡು ತಿನ್ನುವಾಗ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ನೋಡಿ ಇದು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಸಾಸಿವೆ ಹಾಕಿದ್ದೀನಿ, ಸಿಡಿತಿದೆ. ಹಾಗೆ ಸಿಡಿತೆ ಇರುವಾಗ ನಾವು ಎತ್ತಿಟ್ಕೊಂಡಿದ್ದು ಮೆಣಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿನ ನೋಡಿ ಹಾಕ್ಕೊಳ್ಳಿ. ಹಾಗೆ ಕರಿಬೇವು, ಹಾಗೆ ಬೆಳ್ಳುಳ್ಳಿ, ಹಾಗೆ ನಾವು ರುಬ್ಬಿ ಎತ್ತಿಟ್ಕೊಂಡಿರೋ ಜೀರಿಗೆ ಮೆಣಸು ಪೌಡರ್ನು ಹಾಕ್ಕೊತಿದ್ದೀನಿ. ಈ ರೀತಿ ಫ್ರೆಶ್ಶಾಗಿ ಜೀರಿಗೆ ಮೆಣಸನ್ನ ಪುಡಿ ಮಾಡಿ ಹಾಕ್ಕೊಳ್ಳಿ, ರುಚಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡೋಣ. ಉರಿ ಒಂದು ಸ್ವಲ್ಪ ಕಮ್ಮಿ ಇಟ್ಕೊಳ್ಳಿ, ಯಾಕಂದರೆ ತಳ ಹಿಡಿಯುತ್ತೆ ನಾವು ಜೀರಿಗೆ ಮೆಣಸು ಹಾಕ್ಬಿಡ್ತೀವಲ್ಲ ಪೌಡ್ರು. ಹಾಗೆ ಈಗ ನಾವು ರುಬ್ಬಿ ಎತ್ತಿಟ್ಕೊಂಡಿರೋ ಟೊಮೆಟೊನು ಹಾಕ್ಕೊಂಬಿಡೋಣ. ಈ ರೀತಿ ಹಾಕ್ಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡೋಣ ಈ ರೀತಿ. ಹಾಗೆ ಈಗ ಹುಣಸೆ ಹಣ್ಣನ್ನ ನಾನು ನೆನೆಸಿ ಎತ್ತಿಟ್ಕೊಂಡಿದ್ದೀನಿ, ಅದರದ್ದು ರಸ ಸಪ್ರೇಟ್ ಮಾಡಿ. ಹಾಗೆ ಈಗ ಒಂದು ಸ್ವಲ್ಪ
ಅರಿಶಿನ ಹಾಕ್ಕೊಳ್ಳೋಣ. ನಾನೊಂದು ಸ್ವಲ್ಪ 2 ಚಿಟಿಕೆ ಆಗೋಷ್ಟು ಅರಿಶಿನ ಹಾಕಿದ್ದೀನಿ, ಆದರೆ ಇದು ಸಾಕಾಗೋದಿಲ್ಲ. ಆಮೇಲೆ ಇನ್ನೊಂದು ಸ್ವಲ್ಪ ಹಾಕ್ಕೊತೀನಿ. ಹಾಗಾಗಿ ಒಂದು 5 ಚಿಟಿಕೆ, ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ಳಿ. ಹಾಗೆ ಈಗ ಹುಣಸೆ ಹಣ್ಣಿನ ರಸನೂ ಇದರಲ್ಲಿ ಹಾಕ್ಕೊತಿದ್ದೀನಿ. ಇದು ಬಂದು ಹೊಸ ಹುಣಸೆ ಹಣ್ಣು, ಹಾಗಾಗಿ ಹುಳಿ ತುಂಬ ಇರೋದಿಲ್ಲ. ಸೊ ನೀವು ಹುಳಿ ತುಂಬ ಇರೋ ಹುಣಸೆ ಹಣ್ಣನ್ನ ಎತ್ಕೊಂಡ್ರೆ, ನಾನು ತೋರಿಸಿದ್ನಲ್ಲ ಅಷ್ಟು ಹುಣಸೆ ಹಣ್ಣನ್ನ ಎತ್ಕೊಳಕ್ಕೆ ಹೋಗಬೇಡಿ, ತುಂಬ ಹುಳಿ ಆಗೋಗುತ್ತೆ ರಸ. ಅದರಲ್ಲಿ ಒಂದು 1/4 ಭಾಗದಷ್ಟು ಹುಣಸೆ ಹಣ್ಣನ್ನು ಎತ್ಕೊಂಡು ಮಾಡ್ಕೊಳ್ಳಿ. ಹಾಗೆ ಈಗ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ತುಂಬ ತೆಳು ಮಾಡೋಕ್ಕೆ ಹೋಗಬೇಡಿ, ರಸ ಮೀಡಿಯಮ್ ಆಗಿದ್ದರೆ ಸಾಕು. ನಾನೊಂದು ಸ್ವಲ್ಪ ನೀರನ್ನ ಹಾಕ್ಕೊತಿದ್ದೀನಿ. ಹಾಗೆ ಈ ರಸನ ನೀವು 2 ದಿನ ಇಟ್ಟು ಬಿಸಿ ಮಾಡಿ ತಿಂದರೂ ಏನೂ ಕೆಡೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. 2 ದಿನ ಇಟ್ಟು ನೀವು ತಿನ್ಬೋದು. ಹಾಗೆ ನಾನು ನೀರನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಈಗ ಕೊತ್ತಂಬರಿ ಸೊಪ್ಪನ್ನ ಒಂದು ಸ್ವಲ್ಪ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಏನಂದರೆ, ರಸ ಮಾಡುವಾಗ ಜಾಸ್ತಿ ಕುದಿಯೋಕೆ ಇಟ್ಬಿಡಬೇಡಿ ರಸನ, ನಾನು ಹೇಳ್ತೀನದ್ದು. ಹಾಗೆ ಉಪ್ಪನ್ನು ಹಾಕ್ಕೊಂಡಿದ್ದೀನಿ ನೋಡಿ, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಹಾಕ್ಕೊಳ್ಳಿ. ಹಾಗೆ ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡೋಣ. ಉಪ್ಪು ಹಾಕಿದ ತಕ್ಷಣ ರಸ ಕುದಿಬಾರ್ದು, ಹಾಗಾಗಿ ಫಸ್ಟೇ ನಾವೇನಂದರೆ, ನಾನು ಹೇಳಿದ್ನಲ್ಲ ಅರಿಶಿನ ಇನ್ನೊಂದು ಸ್ವಲ್ಪ ಹಾಕ್ಕೊಬೇಕಂತ, ಅರಿಶಿನೂ ಹಾಕ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ, ಆಗಲೇ ಅರಿಶಿನ ಒಂದು ಸ್ವಲ್ಪ ಕಮ್ಮಿ ಹಾಕಿದೆ, ಹಾಗಾಗಿ ಇನ್ನೊಂದು ಸ್ವಲ್ಪ ಅರಿಶಿನ ಹಾಕ್ಕೊತಿದ್ದೀನಿ ಈಗ. ಹಾಗೆ ಈಗ ನಾವು ಕಟ್ ಮಾಡಿ ಎತ್ತಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊತಿದ್ದೀನಿ. ಈ ರೀತಿ ನೊರೆ ಬರೋಕ್ಕೆ ಸ್ಟಾರ್ಟ್ ಆಗ್ತಿದೆ ನೋಡಿ. ಈಗ ಕುದಿಬಾರ್ದು, ಕಮ್ಮಿ ಉರಿನಲ್ಲೇ ಇರುವಾಗಲೇ ನಾವೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ, ಹಾಗೆ ಒಂದು 2 ಚಿಟಿಕೆ ಆಗೋಷ್ಟು ಹಿಂಗನ್ನ ಹಾಕ್ಕೊತಾ ಇದ್ದೀನಿ. ಹಿಂಗು ಆಪ್ಷನಲ್ಲು, ನಿಮಗೆ ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. 2 ಚಿಟಿಕೆ ಆಗೋಷ್ಟು ಹಿಂಗನ್ನ ಹಾಕ್ಕೊತಿದ್ದೀನಿ. ಹಾಗೆ ಇನ್ನೊಂದು ನಾನು ಏನು ಹೇಳೋದಂದರೆ, ರಸ ಕುದಿ ಬರೋಕ್ಕೆ ಬಿಡಬೇಡಿ, ಯಾಕಂದರೆ ಜಾಸ್ತಿ ಕುದ್ದಷ್ಟು ಏನಾಗುತ್ತೆ ಅಂದರೆ ಕಸರೆ ಬಂದುಬಿಡುತ್ತೆ ರಸ. ಹಾಗಾಗಿ ಕುದಿಯೋಕ್ಕೆ ಬಿಡಬೇಡಿ ರಸ. ನೊರೆ ಬರ್ತಿದ್ದಂಗೆ ಒಂದು ಪ್ಲೇಟ್ ಮುಚ್ಚಿ ಸ್ಟವ್ನ ಆಫ್ ಮಾಡಿಬಿಡಿ. ಇಷ್ಟೇ ಸಾಕು. ನೋಡ್ತಾ ಇದ್ದೀರಲ್ಲ, ಇನ್ನೇನು ನೊರೆ ಬರ್ತಿದೆ, ಹಾಗೆ ಕುದೀತಾ ಇಲ್ಲ ರಸ. ಕುದಿಯೋಕ್ಕೆ ನಮಗೆ ಸ್ಟಾರ್ಟ್ ಆಗ್ತಾ ಇರುವಾಗಲೇ ಸ್ಟವ್ ಆಫ್ ಮಾಡಿಬಿಡಿ. ನಮಗೆ ರುಚಿಯಾದ ರಸ ರೆಡಿ ಆಗೋಗುತ್ತೆ. ನನ್ನ ವಾಯ್ಸ್ ಒಂದು ಸ್ವಲ್ಪ ಸರಿ ಇಲ್ಲ, ಸೊ ಸಾರಿ. ಹಾಗೆ ನೋಡ್ತಿದ್ದೀರಲ್ಲ, ನನಗೂ ಕೋಲ್ಡ್ ಆಗಿಬಿಟ್ಟಿತ್ತು, ಸೊ ಹಾಗಾಗಿ ಈ ರೀತಿ ರಸ ಮಾಡಿದೆ, ತುಂಬಾ ರಿಲೀಫ್ ಅನಿಸ್ತು. ಹಾಗೆ ರುಚಿನೂ ತುಂಬಾ ಚೆನ್ನಾಗಿತ್ತು. ಒಂದು ಸ್ವಲ್ಪ ಖಾರ ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ. ಹಾಗೆ ಒಂದು ಗ್ಲಾಸ್ನಲ್ಲಿ ಬರೀ ರಸನೂ ಕುಡಿದಾಗ ಒಂದು ಸ್ವಲ್ಪ ರಿಲೀಫ್ ಅನಿಸುತ್ತೆ, ಯಾಕಂದರೆ ಇದರಲ್ಲಿ ಜೀರಿಗೆ ಮೆಣಸು ಎಲ್ಲ ಜಾಸ್ತಿ ಹಾಕಿರ್ತೀವಲ್ಲ, ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮೆತ್ತಗೆ ಒಂದು ಸ್ವಲ್ಪ ಅನ್ನನ ಮೆತ್ತಗೆ ಮಾಡಿ ಅನ್ನದ ಜೊತೆಯಲ್ಲಿ ರಸನ ಹಾಕ್ಕೊಂಡು ತಿನ್ನುವಾಗ ಸಖತ್ತಾಗಿರುತ್ತೆ. ಜೀರ್ಣನೂ ಬೇಗ ಆಗೋಗುತ್ತೆ ನೋಡಿ. ಕುದಿ ಬರೋಕ್ಕೆ ಬಿಟ್ಟಿಲ್ಲ ನಾನು, ಪ್ಲೇಟ್ ಮುಚ್ಚಿ ಸ್ಟವ್ನ ಆಫ್ ಮಾಡಿಬಿಟ್ಟೆ. ಸೊ ನಮಗೆ ಈಗ ರಸ ರೆಡಿ ಇದೆ. ಸೊ ನೀವು ಟ್ರೈ ಮಾಡಿ, ಹೇಗೆ ಬಂತಂತ ಹೇಳಿಬಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಮ್ಮ ಇನ್ನೂ ಹೊಸ ವೀಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆನೂ ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನೂ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಆ ವಿಡಿಯೋನ ಮೊದಲಿಗೆ ನೋಡ್ಕೊಬೋದು. ಥ್ಯಾಂಕ್ ಯು.